ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್, ಫ್ಯಾಮಿಲಿ ಸ್ಟಾರ್, ಪವರ್ಡ್ ಬೈ ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್. ಸಹ ಪ್ರಾಯೋಜಕರು ಕರಾವಳಿ ಕರ್ನಾಟಕದ ನಾಡಿ ಮಿಡಿತ ನಮ್ಮ ಟಿವಿಯಲ್ಲಿ ಅದೆಷ್ಟೋ ರಿಯಾಲಿಟಿ ಶೋಗಳು ಬರ್ತಾ ಇದೆ. ಬಲ್ಲೆ ತೆಲಿಪಾಲೆ ಬರ್ತಾ ಇದೆ. ಹಾಗೆ ಹಿಂದೂ ನಾಟಕ, ಡ್ಯಾನ್ಸ್ ಮಮ್ಮಿ ಡ್ಯಾನ್ಸ್, ಡ್ಯಾನ್ಸ್ ವಾರಿಯರ್ಸ್ ಅಂತ ಅದ್ಭುತ ಕಾರ್ಯಕ್ರಮಗಳನ್ನು ನೀಡಿದಂಥ ನಮ್ಮ ಟಿವಿ ಇದೀಗ ಸೂಪರ್ ಸಿಂಗರ್ ಸೀಸನ್ 3ಯ ರಿಯಾಲಿಟಿ ಶೋನ ಈ ಒಂದು ಹಂತದಲ್ಲಿ ನಾವಿದ್ದೇವೆ. ಬೇರೆ ಬೇರೆ ಊರಿಂದ, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದಂಥ ಸ್ಪರ್ಧಿಗಳು ಈ ಒಂದು ವೇದಿಕೆಯಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಇವತ್ತಿನ ತೀರ್ಪುಗಾರರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಪ್ರೀತಿಯ ನಮ್ಮ ನೆಚ್ಚಿನ ಗುರುಕಿರಣ್ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸರ್, ನಮಗೆ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸಂಗೀತ ನಿರ್ದೇಶಕರಾದಂಥ ವಿ ಮನೋಹರ್ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಾಗೂ ತನ್ನ ಕೈ ಚಳಕದೊಂದಿಗೆ ತನ್ನ ಸಂಗೀತ ಲೋಕದಲ್ಲಿ ಅದೆಷ್ಟೋ ಅದ್ಭುತ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡಿದಂತಹ ಅದೆಷ್ಟೋ ಟಿವಿ ಶೋಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ತನ್ನ ಹಿನ್ನೆಲೆ ಸಂಗೀತದೊಂದಿಗೆ ಮನೆ ಮಾತಾಗಿರ್ತಕ್ಕಂತಹ ನಮ್ಮ ರಾಜ್ಗೋಪಾಲ್ ಸರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಈ ಒಂದು ಸುತ್ತಿನಲ್ಲಿ ಬೇರೆ ಬೇರೆ ಊರುಗಳಿಂದ ಗಾಯಕರು, ಗಾಯಕಿಯರು ಬಂದಿದ್ದಾರೆ. ಇದೀಗ ಪ್ರಪ್ರಥಮವಾಗಿ ವೇದಿಕೆಗೆ ಬರಮಾಡಿಕೊಳ್ಳುವಂಥ ಹೊತ್ತು. ಪ್ಲೀಸ್ ವೆಲ್ಕಮ್ ಆನ್ ದ ಸ್ಟೇಜ್ ನೈಮಿಷಾ ಶೆಡಿ. हाय रामा ये क्या हुआ, क्यों ऐसे हमें सताने लगे, तुम इतनी प्यारी हो सामने, हम काबू में कैसे रहे, जाओ हमको तो आती शर्म है, तेरी ऐसी अदा पे तो फिदा हम हैं. तौबा मेरी तौबा, ये भी क्या सितम है, कैसी जिद करने लगे, जाने तुमने क्या क्या सोचा आगे आगे, हम तो अब डरने लगे, अरे सोचा है ये कि रात और दिन तुझे प्यार करेंगे हम, डरते हो क्यों वो जाने मन मेरे प्यार से. हाय रामा ये क्या हुआ, क्यों ऐसे हमें सताने लगे, तुम इतनी प्यारी हो सामने, हम काबू में कैसे रहे, जाओ हमको तो आती शर्म है, तेरी ऐसी अदा पे तो फिदा हम हैं. हाय रामा ये क्या हुआ, क्यों ऐसे हमें सताने लगे, तुम इतनी प्यारी हो सामने, हम काबू में कैसे रहे. ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಸೂಪರ್ ಸಿಂಗರ್ ಸೀಸನ್ 3 ಪವರ್ಡ್ ಬೈ ಸಂತೋಷ್ 2 ಸ್ಟಾರ್ ರೈಸ್. ಈ ಸುತ್ತಿನ ಮುಂದಿನ ಸ್ಪರ್ಧೆಯನ್ನು ವೇದಿಕೆ ಬರಮಾಡಿಕೊಳ್ತಾ ಇದ್ದೇನೆ. ಶುಭದಾ ಪ್ರಕಾಶ್. ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಹೋರಿ ಕಣ್ಣು, ಯಾವ ಮಸಣಿ ಕಣ್ಣು ಬೇತಮ್ಮ ಬಿತ್ತಮ್ಮ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಊರ ಕಣ್ಣು
ಸೂಪರ್ ಸಿಂಗರ್ನ ಮುಂದಿನ ಸ್ಪರ್ಧಿ ಪಲ್ಲವಿ ಆರ್ಕೆ. ಆರು ಎಲ್ಲಿಯ ಪ್ರಾಯದ ಪೊಣ್ಣು ಅಂಡ ಆರಡ ಸುಮಾರು ನಮನಿದ ಪ್ರತಿಭೆಲುಂಡು. ಎಲ್ಲಿ ಬಾಲೆ ಉಪ್ಪುನಗನೆ ತನ್ನ ಫಲಯೇ ಸಂಗೀತ ಕಲ್ಪನಗ ಫಲಯನ ಒಟ್ಟುಗೆ ಕುಲೊಂದುಪ್ಪುನಗ ಆ ಪೊಂಡು ಬಾಲ್ಯದ ಕೆಬಿಟ್ಟು ಮನಸ್ಸಿಡು ಸಂಗೀತದ ಸರಿಗಮ್ಮ ಪದನಿ ಅಂಟುದು ಕುಲ್ದುಂಡು. 7 ವರ್ಷ ಉಪ್ಪುನಗನೆ ವಿದ್ವಾನ್ ಎಂ ನಾರಾಯಣ ಪನ್ಪಿನ ಗುರುಕುಲೆರ್ದು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲ್ತದು. 5 ಬೊಕ್ಕ ವಿದ್ವಾನ್ ಯತಿರಾಜ್ ಪನ್ಪಿನ ಗುರುಕುಲೆರ್ದು ಕುಡಲಾತ್ ಸಂಗೀತದ ಗೇನನ್ನು ತೆತ್ತೊಂಡಿರು. ಅವಳಿಗೆ ಸಣ್ಣದರಿಂದಲೇ ಸಂಗೀತದಲ್ಲಿ ತುಂಬ ಆಸಕ್ತಿ. ಹಾಗೆ ಅವಳ ಅಣ್ಣ ಪವನ್ ಅವನು ಕೂಡ ಸಂಗೀತ ಕ್ಲಾಸಿಗೆ ಹೋಗೋಗಳು ಒಟ್ಟೊಟ್ಟಿಗೆಲ್ಲ ಹೋಗ್ತಾ ಇದ್ಲು. ಅಂಚನೆ ಭರತನಾಟ್ಯಲ ಕಲ್ದಿನ ಆ ಪೊಣ್ಣು ವಾಯನೆಲ್ಲ ಬಾರಿ ಪೊರ್ನುಡೆ ಬಾರ್ಸಾವೆರು. ಸಂಗೀತ ಭರತನಾಟ್ಯದ ಒಟ್ಟುಗೂ ಗೊಬ್ಬುದ ಕಲಟ್ಲ ಬಿರ್ಸೇದಿ ಆದುಪ್ಪನ ಆ ಪೊಣ್ಣು ಕ್ರಿಕೆಟ್, ಬ್ಯಾಡ್ಮಿಂಟನ್, ಥ್ರೋಬಾಲ್, ಲಗೋರಿ, ಖೋ ಖೋ ಇಂಚಿತ್ತಿನ ಗೊಬ್ಬುಡು ಮಿನ್ಕದಿನಾರು. ಅವಳು ಮುಂಚೆಂದನೂ ಅವಳಿಗೆ ಸಂಗೀತ ಅಂದರೆ ತುಂಬ ಇಷ್ಟ. ಎಲ್ಲಾದರೂ ಹೋಗಬೇಕಾದ್ರೆ, ಈಗ ಕಾರಲ್ಲಿ ಏನೋ ಡ್ರೈವ್ ಮಾಡ್ತಾ ಹೋಗಬೇಕಾದ್ರೆ ಅವಳ ಪಾಡಿಗೆ ಹಾಡ್ತಾ ಇರ್ತಾಳೆ. ಆ ಪೊಣ್ಣನ ಪುದರ್ ಪಲ್ಲವಿ. ಸಂಗೀತದ ಪಂಡ ಪದತ ಒಂಜಿ ಭಾಗ ಆದುಪ್ಪನವು ಪಲ್ಲವಿ. ಅಂಚಾತ್ರ ತನ್ನ ಪುದರುಡೆ ಸಂಗೀತ ಉಪ್ಪನ ಪಲ್ಲವಿ ಇಂಪುದ ಸ್ವರ ಸಾಧಕಿ. ನಮ್ಮದೊಂದು ವಾಟ್ಸಪ್ ಗ್ರೂಪಲ್ಲಿ ನಮ್ಮ ಸೂಪರ್ ಸಿಂಗರ್ ಕಾಂಪಿಟಿಷನ್ ಬಗ್ಗೆ ಗೊತ್ತಾಯಿತು. ಈ ಥರ ಒಂದು ಆಡಿಷನ್ ನಡೀತಿದೆ ಅಂತ ಗೊತ್ತಾಯಿತು. ಸೊ ನಾನು ಮತ್ತು ನನ್ನ ಅಮ್ಮ ಆಡಿಷನ್ಗೆ ಹೋಗಿದ್ವಿ. ಇತ್ತೆ ನಮ್ಮ ಟಿವಿದ ನಮ್ಮ ಸೂಪರ್ ಸಿಂಗರ್ದ ಕಲಟುಪ್ಪುನ ಆರು ಇತೊರ್ತೆ ಜನಕುಲ್ನ ಉಡಲುಗೆಂದದೇರು. आ गए हम कहाँ मेरे साजना, इन बहारों में देखे गली गई, मुझको तुम जो मिले हर खुशी मिल गई. तेरे होठों पे है उसकी बिजलियाँ, तेरे गालों पे है जुल्फ की बिजलियाँ, तेरी दामन के खुशबू से महके चमन, संग मर मर के जैसा ये तेरा बदन. मेरी जानी जा ये तेरी चांदनी, छिड़ तो तुम आज कोई प्यार की रागिनी. ये हंसी वादियाँ खुला आसमां, आ गए हम कहाँ मेरे साजना. बंदों के साथ है देखो टूटे न सजना, ये जन्मों के साथ है देखो टूटे न सजना. तेरी आंचल के चाहों के तले मेरी मंजिल मुझे मिल गई, तेरी पलकों के चाहों के तले मोहब्बत मुझे मिल गई. ये हंसी वादियाँ खुला आसमां, आ गए हम कहाँ मेरे साजना, इन बहारों में दिखे गली गई, मुझको तुम जो मिले हर खुशी मिल गई. ये हंसी वादियाँ खुला आसमां, आ गए हम कहाँ मेरे साजना. ನೆಕ್ಸ್ಟ್ ಕಂಟೆಸ್ಟೆಂಟ್ ಕಾಂತ ರಾಜು. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುರಿಯೋ ಕನ್ನಡ ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದೆಯೋ ಕನ್ನಡ ಸವಿ ನುಡಿಯೋ. ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ
ಪದ ರಿ ಸರಿ ಗಾಪ ಪದ ಸರಿದ ಸವಿ ನುಡಿ ತನ್ನನೆ ಗಾಳಿಯ ಹಾಗೆ ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಸವಿ ನುಡಿ ತನ್ನನೆ ಗಾಳಿಯ ಹಾಗೆ ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ ಮಕ್ಕಳು ನುಡಿದರೆ ಅಕ್ಕರೆಯಂತೆ ಅಕ್ಕರೆ ನುಡಿಗಳು ಮುತ್ತುಗಳಂತೆ ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ ಆಹಾ ಜೇನಿನ ಹೊಳೆಯೋ ಹಾಲಿನ ಬಳ್ಳೆಯೋ ಸುದೆಯೋ ಕನ್ನಡ ಸವಿ ನುಡಿಯೋ. ತನ್ನ ಸಂಗೀತದ ಮುಖಾಂತರ ತಮ್ಮೆಲ್ಲರನ್ನ ಮನರಂಜಿಸೋದಿಕ್ಕೆ ಇದೀಗ ವೇದಿಕೆಗೆ ರಕ್ಷಿತ್. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಗಳ ಹಿಂದೂ. ಆರಾಜಿಸು ರಾಜರತ್ನನು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ಕೈಗೆ ನಿನ್ನದು ಪ್ರೀತಿ ಹಂಚಿರುವ ಜೊತೆಗಿರು ನೀನು ಅಪ್ಪನ ಹಾಗೆ ಅಣ್ಣನೆ ಕಾಯೋ ವಿನಯದಿ ಹೀಗೆ ನಿನ್ನನ್ನು ಪಡೆದ ನಾವು ಪುನೀತ ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಮುಂದಿನ ಸ್ಪರ್ಧಿ ಸೂರತ್ ಇವರನ್ನ ವೇದಿಕೆ ಬರಮಾಡಿಕೊಳ್ತಾ ಇದ್ದಾನೆ. ಮೇರಿ ಅಧೂರಿ ಕಹಾನಿ लो दास्ता बन गई हो तूने छुआ जैसे मैं क्या से क्या बन गई. सहमे हुए सपने मेरे होले होले अंगड़ाइयाँ ले रहे, ठहरे हुए लम्हे में नई नई गहराइयाँ ले रहे. जिंदगी ने पहनी है मुस्कान करने लगी है इतना करम क्यों न जाने, करवट लेने लगी है अरमान फिर भी है आँख नम क्यों न जाने ओ सैया.
ओढ़ूं तेरी काया 16 सिंगार मैं सजा लूं संगम की ये रहना इसमें त्योहार मैं मना लूं खुशबू तेरी छूके कस्तूरी हो जाऊं कितनी फीकी थी मैं सिंदूरी हो जाऊं सुर से जरा बहकी हुई मेरी दुनिया थी बड़ी बेसुरी सुर में तेरे ढलने लगी बनी रे पिया मैं बनी बांसुरी जिंदगी ने पहनी है मुस्कान करने लगी है इतना करम क्यों न जाने करवट लेने लगी है अरमान फिर भी है आँख नम क्यों न जाने ओ सैया ನಿಮ್ಮೆಲ್ಲರನ್ನ ಸಂಗೀತ ಲೋಕಕ್ಕೆ ಮತ್ತೆ ಕರ್ಕೊಂಡು ಹೋಗೋದಕ್ಕೆ ಬರ್ತಾ ಇದ್ದಾರೆ ಶಮಿತಾ ಬೆಜಾ. ಸೂಪರ್ ಸಿಂಗರ್ ಸೀಸನ್ 3ಯ ಮುಂದಿನ ಕಂಟೆಸ್ಟೆಂಟ್ ಗಿರೀಶ್ ಸಾಗರ್. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ನಿನ್ನ ಮುಗಿಲ ಸಾಲೆ ಧರೆಯ ಕೊರಳ ಪ್ರೇಮದ ಮಾಲೆ ಸುರಿವ ಒಲುಮೆಯ ಚಡಿ ಮಳೆಗೆ ಪ್ರೀತಿ ಮೂಡಿದೆ ಯಾವ ಚಿಪ್ಪಿನಲ್ಲಿ ಯಾವ ಹನಿಯು ಮುತ್ತಾಗುವುದೋ ಒಲವು ಎಲ್ಲಿ ಕುಡಿಯೊಡೆಯುವುದೋ ತಿಳಿಯದಾಗಿದೆ ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ ಅವಳು ಬಂದ ಹೆಜ್ಜೆಯ ಗುರುತು ಹೆಜ್ಜೆಗೆಜ್ಜೆಯ ಸವಿಸತ್ತು ಪ್ರೇಮನಾದವೋ ಎದೆ ಮುಗಿಲಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು ಬರೆದು ಹೆಸರು ಕಾಮನ ಬೆಳ್ಳು ಏನು ಮೋಡಿಯೋ ಮುಂಗಾರು ಮಳೆ ಏನು ನಿನ್ನ ಹನಿಗಳೇ. ಪ್ಲೀಸ್ ವೆಲ್ಕಮ್ ಆನ್ ದ ಸ್ಟೇಜ್ ಆನ್ಸನ್ ಪಿಂಟೋ. खामोशियाँ आवाज है, तुम सुनने तो आओ कभी, छूकर तुम्हें खिल जाएंगी, कर इनको भुलाओ कभी. बेकरार है बात करने को, कहने दो इनको जरा. खामोशियाँ तेरी मेरी खामोशियाँ खामोशियाँ लिपटी हुई खामोशियाँ. क्या उस गली में कभी तेरा जाना हुआ, जहाँ से जमाने को गुजरे जमाना हुआ. मेरा समय तो वहीं पे ठहरा हुआ. बताऊं तुम्हें क्या मेरे साथ क्या क्या हुआ. खामोशियाँ एक साज है, तुम धुन को मिलाओ जरा. खामोशियाँ अल्फाज है, कभी गुनगुना ले जरा. बेकरार है बात करने को, कहने दो इनको जरा. खामोशियाँ तेरी मेरी खामोशियाँ खामोशियाँ लिपटी हुई खामोशियाँ. ನಮ್ಮ ಟಿವಿ ಸೂಪರ್ ಸಿಂಗರ್ನ ಮುಂದಿನ ಸ್ಪರ್ಧಿ ಮಾಳವಿಕಾ. मोह मोह के धागे, मोह मोह के धागे. कोई टोह टोह ना लागे, किस तरह गिरहा ये सुलझे. है रोम रोम एक तारा, है रोम रोम एक तारा, जो बादलों में से गुजरे. ये मोह मोह के धागे तेरी उंगलियों से जा उलझे.
गजर पागल तूने मुझको है चुना तो दिन चाहे मेरा आना दोनों मिल जाए शामों की तरह ये मोह मोह के धागे तेरी उंगलियों से जा उलझे कोई टोह टोह ना लागे किस तरह गिर है ये सुलझे. ಈ ಸ್ಪರ್ಧೆಯ ಮುಂದಿನ ಸ್ಪರ್ಧಿ ಪರೀಕ್ಷಿತ್ ಪೂಂಜಾ. ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ ತಾಯಿ ತಂದ ಜನ್ಮದಿಂದ ಜಗದಾನಂದ ಗುರು ತಂದ ಪುಣ್ಯದಿಂದ ಜನುಮಾನಂದ ನಿಸರಿ ಸರಿಗಾ ಮಮರಿ ಸನಿ ಸರಿ ಸದನಿ ಪಮ ಗಮರಿ ಸಾನಂದ ಪರಮಾನಂದ ಪರಮಾನಂದ. ಬಾಳಿನ ಜೊತೆ ಬಂದ ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ ಹೃದಯದ ನೋವನ್ನು ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ ಬಾಳು ತಂದ ಹಬ್ಬದಿಂದ ಬ್ರಹ್ಮಾನಂದ ಗುರು ತಂದ ಪುಣ್ಯದಿಂದ ಜನುಮಾನಂದ ನಿಸರಿ ಸರಿಗಾ ಮಮರಿ ಸನಿ ಸರಿ ಸದನಿ ಪಮ ಗಮರಿ ಸಾನಂದ ಪರಮಾನಂದ ಪರಮಾನಂದ. ನಮ್ಮ ಸೂಪರ್ ಸಿಂಗರ್. ಸುಂದರವಾದ ವೇದಿಕೆ, ಅದ್ಭುತವಾದಂಥ ವೇದಿಕೆ, ಅದ್ಭುತವಾದಂಥ ತೀರ್ಪುಗಾರರ ಮುಂದೆ ಹಾಡೋದಿಕ್ಕೆ ಇದೀಗ ಯಶವಂತ್ ಇವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾನೆ. ओ मीरो मी तेरा नाम पुकारे एक हुए दिन रैन तिहारे हमसे हम ही चिन गए जब से मिले नैन तिहार सजदा तेरी खाली अखियों से जिंद मेरे जागे धड़कन से तेज दौड़ू सपनों से आगे अब जान लुट जाए है जहाँ छोड़ जाए संग प्यार रहे मैं रहूं ना रहूं सजदा तेरा सजदा दिन रैन करूं ना ही चैन करूं सजदा तेरा सजदा रखवार करूं मेरी वार करूं रांझना नैनों के तीर चल गए
साजना सांसों से दिल सिल गए जरा आँख से मिला दे सजदा करूं जरा ख्वाब सजा दे दिल रैन कर जरा आँख से मिला दे जरा ख्वाब सजा दे तेरा रंग तेरा अंग मेरा बोले अब जा लुट जाए है जहाँ छोड़ जाए संग प्यार रहे मैं रहूं ना रहो सजदा तेरा सजदा करूं मैं तेरा सजदा दिन रैन करूं ना ही चैन करूं सजदा तेरा सजदा दिन रैन करूं ना ही चैन करूं सजदा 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 ನಿಮ್ಮೆಲ್ಲರನ್ನ ಸಂಗೀತ ಲೋಕಕ್ಕೆ ಕರ್ಕೊಂಡು ಹೋಗೋದಕ್ಕೆ ಮುಂದಿನ ಸ್ಪರ್ಧಿ ಸಂತೋಷ್. ನಮ್ಮೂರ ಯುವರಾಣಿ ಕಲ್ಯಾಣವಂತೆ ವರನ್ಯಾರು ಗೊತ್ತೇನೆ ಹೋಗೋಗಿಲೆ ಶುಭ ಕೋರಿ ಹಾಡೋಣ ಬಾಕೋಗಿಲೆ ಮಾಂಗಲ್ಯದಿಂದ ನಂಟಾದರೂ ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೆ ಸುಖವೆಂದರು ನಮ್ಮೂರ ಯುವರಾಣಿ ಕಲ್ಯಾಣವಂತೆ ವರನ್ಯಾರು ಗೊತ್ತೇನೆ ಹೋಗೋಗಿಲೆ ಶುಭ ಕೋರಿ ಹಾಡೋಣ ಬಾಕೋಗಿಲೆ ಒಳ್ಳೆ ದಿನಗಳಿಗೆಯ ಕೂಡಿಸಿ ತೆಂಗು ಬಾಳೆ ಚಪ್ಪರವ ಹಾಕಿಸಿ ನೂರಾರು ಮನೆಗೋಗಿ ಶುಭ ಕಾರ್ಯಕ್ಕೆ ಕೂಗಿ ಕರೆದಾಗಲೇ ಮದುವೆಯೇ ಸರಿಗಮ ಪದನಿ ಸೌದಿಸಿ ತರ ತರ ಅಡಿಗೆಯ ಮಾಡಿಸಿ ಮಾಂಗಲ್ಯ ಬಿಗಿದಾಗ ಗಟ್ಟಿ ಮೇಳ ಬಡಿದಾಗ ಅಕ್ಷತೆಯಲ್ಲೇ ಮದುವೆಯೇ ನಿಜವಾಗಿ ನನಗೇನು ತೋಚದೆ ಹೇಳಮ್ಮನೇನೆಂದು ಕೇಳಿದೆ ಮನಸೊಂದೆ ಸಾಕಂತೆ ಸಾಕ್ಷಿಗೆ ಅರಿಶಿಣವೇ ಬೇಕಂತೆ ತಾಳಿಗೆ ಹೇಳಿದ್ದು ಸತ್ಯ ಕೇಳಿದ್ದು ಸತ್ಯ ಸುಳ್ಳ್ಯಾವುದೇ ಕೋಗಿಲೆ ಮಾಂಗಲ್ಯದಿಂದ ನಂಟಾದರೂ ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೆ ಸುಖವೆಂದರು ನಮ್ಮೂರ ಯುವರಾಣಿ ಕಲ್ಯಾಣವಂತೆ ವರನ್ಯಾರು ಗೊತ್ತೇನೆ ಹೋಗೋಗಿಲೆ ಶುಭ ಕೋರಿ ಹಾಡೋಣ ಬಾಕೋಗಿಲೆ. ಸೂಪರ್ ಸಿಂಗರ್ನ ಈ ವೇದಿಕೆಯಲ್ಲಿ ತನ್ನ ಸಂಗೀತ ಟ್ಯಾಲೆಂಟನ್ನು ತೋರಿಸೋದಕ್ಕೆ ವಿರಾಗ್ ಇವರನ್ನ ಬರಮಾಡಿಕೊಳ್ತಾ ಇದ್ದಾನೆ. ಒಂದು ಊರಲ್ಲಿ ಕೊನೆ ಬೀದಿಲಿ ಇದ್ಲು ಒಬ್ಬಳು ಮುದ್ದು ದೇವತೆ ಅವಳ ಹೆಜ್ಜೆಯ ಧೂಳನ್ನೇ ವಿಭೂತಿ ಅನ್ಕೊಂಡು ಹಣೆಗೆ ಹಚ್ಕೊಳ್ತಿದ್ದೆ ಅವಳು ನಗ್ಬಿಟ್ರೆ ದೇವಸ್ಥಾನದ ಗಂಟೆನೇ ಹೊಡೆದಂಗೆ ಕೈ ಮುಕ್ಕೊಂಡು ನಿಂತ್ಕೊಳ್ತಿದ್ದೆ ಅವಳಿ ನನ್ನ ಪ್ರೀತಿ ದೇವತೆ ಅನಿತಾ ಓ ಅನಿತಾ ಅನಿತಾ ಓ ಅನಿತಾ ಒಂದು ಊರಲ್ಲಿ ಕೊನೆ ಬೀದಿಲಿ ಇದ್ಲು ಒಬ್ಬಳು ಮುದ್ದು ದೇವತೆ
ಸ್ಟೈಲು ನನ್ನ ಹಟ್ಟು ಫೈಲು ಕರೆಂಟ್ ಹೊಡೆದಂಗೆ ಹೊಡೆದ್ಬಿಟ್ಟು ಕಣ್ಣೋ ನೋಡಕ್ಕೆರಡು ಕಣ್ಣು ಸಾಲದಪ್ಪ ಇನ್ನೂ ಹೋಲಿಕೆಗೆ ಯಾರಿಲ್ಲ ಕಣೋ ಅವಳ ಮೇಲೆ ದೃಷ್ಟಿ ತಾಗದಂಗೆ ಇಳಿಯ ತೆಗೆದೆ ಕಣ್ಣು ಬೀಳದಂಗೆ ಭೂಮಿ ಸುತ್ತೋದು ಮರ್ತೃನು ನಾನವಳ ಹಿಂದೆನೆ ಸುತ್ತಾನೆ ಇದ್ದೆ ಕಣೋ ನನ್ನ ಹೈಸೆಲ್ಲ ಅವಳಿಗಾಗಿ ಟ್ರಾನ್ಸ್ಫರು ಮಾಡಂತ ಮಾದಪ್ಪನ್ ಬೇಡ್ದೆ ಕಣೋ ಆದ್ರೂ ನನ್ನ ಬಿಟ್ಟೆ ಹೋದಳ ಅನಿತಾ ಓ ಅನಿತಾ ಅನಿತಾ ಓ ಅನಿತಾ. ನೆಕ್ಸ್ಟ್ ಕಂಟೆಸ್ಟೆಂಟ್ ಈಸ್ ರಮೇಶ್ ಭಜಂತ್ರಿ. ನನ್ನ ಜೀವ ನೀನು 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 ನನ್ನ ಬಾಳ ಜ್ಯೋತಿ ನೀನು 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 ನನ್ನ ಜೀವ ನೀನು ನನ್ನ ಬಾಳ ಜ್ಯೋತಿ ನೀನು ನಿನ್ನ ಕಣ್ಣ ಕಂಬನಿ ನನ್ನಾನೆ ನೋಡಲಾರೆನು ನನ್ನ ಜೀವ ನೀನು ನನ್ನ ಬಾಳ ಜ್ಯೋತಿ ನೀನು. ಬಾಡಿ ಹೋದ ಹೂವಿನಂತೆ ಏಕೆ ಹೀಗೆ ಕಾಣುವೆ ಬಾಡಿ ಹೋದ ಹೂವಿನಂತೆ ಏಕೆ ಹೀಗೆ ಕಾಣುವೆ ನೋಡುವ ಆಸೆಗೆ ನೋಡುವ ಆಸೆಗೆ ನಿನ್ನ ಕಂಗಳಾಗುವೆ ಹರುಷ ತುಂಬಿ ನಗಿಸುವೆ ನನ್ನ ಜೀವ ನೀನು ನನ್ನ ಬಾಳ ಜ್ಯೋತಿ ನೀನು ನಿನ್ನ ಕಣ್ಣ ಕಂಬನಿ ನನ್ನಾನೆ ನೋಡಲಾರೆನು ನನ್ನ ಜೀವ ನೀನು ನನ್ನ ಬಾಳ ಜ್ಯೋತಿ ನೀನು. ಈ ಕಾರ್ಯಕ್ರಮದ ಪ್ರಾಯೋಜಕರು ಸನ್ ಪ್ರೀಮಿಯಂ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಫ್ಯಾಮಿಲಿ ಸ್ಟಾರ್, ಪವರ್ಡ್ ಬೈ ಸಂತೋಷ್ ರೈಸ್ ಮಿಲ್ಸ್ ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್. ಸಹ ಪ್ರಾಯೋಜಕರು